लोहितादि डाज्भ्यः पंचमी का बहुवचन क्यश, प्रथमा का एक वचन। लोहितादिभ्यो डाजन्ताच्च भवत्यर्थे क्यश स्यात्। लोहितादि गणे पड़े शब्दों से और डाज प्रत्यांतों से अभूत तद्भावर्थ में क्यश प्रत्यय होता है। भाष्यकार यहाँ पर आदि शब्द खंडन कर दिया है, लोहिति कह दिया, वार्तिककार ने भी कहा है, और क्यश में भी ककार की संज्ञा चाहिए, ककार की जरूरत ही नहीं बोल दी, केवल यश शित चरुत है, जैसे क्यश नहीं है, यश प्रत्यय कहा है। वाक्यशः पंचमी एक वचन, क्यशंतात् परसे पदम वा स्यात्। क्यशंतों से परस्मै पद प्रत्यय विकल्प से होगा, परस्मै पद प्रत्यय विकल्प से होगा, अतएव एक बार आत्र पद भी चलेगा, कि अनुदात गीत भी नहीं है ना, ये अनुदात नहीं है, गीत नहीं है, फिर भी आत्मपद करना चाह रहे, अतएव सूत्र आरंभ करना पड़ा इनको वाक्यशः। अलोहितो लोहितो भवति, अलोहित लोहित होता है, इस अर्थ में लोहितायति केशवा केश का यह बचा, अक्रसा दीर्घ लोहिताय सनंद दास धा संज्ञा लट तेप शप अतोगुणे परोप लोहितायति, आत्रपद में टेरेतम लोहितायते लोहिताय धातु रहा, लोहितायन चकार लोहितायमास लोहितायम बभुव लोहितायिता लोहितायिष्यति लोहितायतु अलोहितायत लोहितायेत लोहितायात अलोहितायित अलोहितायिष्यत लोहितायते लोहितायान चक्रे लोहितायिता लोहितायिष्यते लोहितायताम अलोहितायत लोहितायेत लोहितायिशिष्ट अलोहितायिष्ट अलोहितायिष्यत। अत्र अच्वे इत्यनुवृत्त्या, इस सूत्र में भी अच्वे का अनुवृत्ति होगा, प्रदास प्रग छ्वे से भिन्न छ्वी से भिन्न छ्वी के अर्थ विद्यमान जो प्रत्यय अर्थ प्राप्त हो जाएगा, तो अभूत तद्भाव विषयत्व लब्धाम, अभूत तद्भाव विषयता इसलिए यहाँ भी लाभ हो जाता है। तच्च लोहित शब्द से विशेषण, इन लोहित शब्द में ही घटाना है, लोहित आदि गणे प्रदानी शब्दों से नहीं, न तो डाचो असंभवात डाजन से संभव भी नहीं है, नाप्य आदि शब्द ग्राही आणाम आदि शब्द से जो ग्राह्य गणांत इस गण में विद्यमान अन्य शब्दों से भी अभूत तद्भाव घटाया नहीं जा सकता। क्यों? तस्य प्रत्याख्यान, क्योंकि आदि शब्द का प्रत्याख्यान कर दिया भारतीकार ने, कहा भाई आदि ये प्रत्याख्यान होगा, गणपति शब्द जो है वो कहा जाएंगे, तो उस आपको पूर्व सूत्र जो था ना वृषादि, वो वृषादि गण में ले लेना, लोहित शब्द से लोहित आदि गणपति जो लोहित को छोड़ के बाकी जितने भी गणपति शब्द हैं वो सब वृषादि गण में डाल देना, ऐसे भारतीकार ने कहा है। तथा च भारतीगम, देखो लोहित डाजभ्य क्यश वचनम, लोहित आदि नहीं बोला इसलिए उन्होंने आदि हटा दिया, लोहित पद और डाच प्रत्यांत इनसे ही क्यश प्रत्यय हो, और इतराणी लोहित आदि गण जो अन्य है कद भ्रषादिश्वितराणी, भ्रषादियों में अन्य प्रातिपदन को जो इस गण पट अन्य शब्द हैं उनको ग्रहण करना चाहिए, कह दिया। क्यंग होता है वो भ्रषादि से, न चैव काम्य चीव क्यशोपि ककार श्रूयता, ऐसा है काम्यच के समान क्यश का भी श्रवण होना चाहिए, क इस संज्ञा करके यहाँ भी कहूँगा कोई लाभ नहीं, गुणवृत्ति निषेध आदि लाभ नहीं, संप्रसारण लाभ नहीं है, अतः क का श्रवण होना चाहिए, जैसे काम्यच में श्रवण हुआ इसे यहाँ भी होना चाहिए, तो उच्चारण सामर्थ्य इति न च वाच्यम, उच्चारण सामर्थ्य श्रवण होना चाहिए ऐसा मत कहो, इतने चवाच्यम तस्या भी भाष्य प्रत्याख्यान, भाष्यकार ने ककार के भी प्रत्याख्यान ही कर दिया, रख रहे ही नहीं, न संज्ञा करना न उच्चारण, उच्चारण किया गया इसलिए उसका श्रवण होना चाहिए यह आपत्ति भी नहीं रहेगा, रहेगा नहीं तो विचार ही खत्म हो जाएगा, प्रत्याख्यान कर दिया।
ಡಾಜನ್ ಕೃಷ್ಣ ಅಂದರೆ ಪಟಪಟಾಯತಿ ಪಟ್ಪಟಾಯತೆ ಕೃಭಸ್ತ್ ಯೋಗಂ ವಿನಾಪಿ ಯ ಡಾಚ್ ಕೃಭಸ್ತ್ ಯೋಗ ವಿನಾಭಿ ಯ ಡಾಚ್ ಪ್ರತ್ಯುವ ಏನಿಗೆ ಆ ಪಟಪಟ ಇದು ಪಟಪಟ ಐಸ ಅರ್ಧನೇ ಕರ್ಣ ಪಟಪಟನೇ ಹೋರ ಪಟಪಟ ಹೋರ ಐಸ ಅರ್ಧನೇ ಕರ್ಣ ಇಸೆ ಕೃಭಸ್ತ್ ಯೋಗ ನೀ ಫಿರ್ ಭೀ ಡಾಚ್ ಪ್ರತ್ಯಯ ಕರ್ಣ ಡಾಜಂತಾದ ಕೇಶವ ವಿಧಾನ ಸಾಮರ್ಥ್ಯ ಡಾಜನ್ ಸೆ ಕೇಶ ವಿಧಿ ಸಾಮರ್ಥ್ಯ ಆತ್ ಇವಾಗ ಪೂರ್ಮೆಗದ ನತು ಡಾಚೋ ಅಸಂಭವ ಆತ್ ಬೋಲ್ ಚುಕ ಡಾಚ್ ಕೆ ಸಾ ಜೋ ಹೇ ಆಪ್ಗೋ ಚ್ವೀ ಕಾರ್ ಘಟಾಯ ನೀ ಜಾ ಸಕ್ತ ಡಾಚ್ ವಿವಕ್ಷಿದೆ ದ್ವೇ ಬವಳಮ್ ಹೇ ಔರ್ ಡಾಚ್ ವಹಿ ಹೋರ ಜ ಅವ್ಯಕ್ತಾನುಕರಣಾತ್ ದ್ವೇ ಜವರಾರ್ಧಾತ್ ಅನಿತೌ ಡಾಚ್ ಈ ಸೂತ್ರ ದ್ವಚ್ ಕಮ್ ಸೆ ಕಮ್ ಹೋ ದ್ವಚ್ ಅವರಾರ್ಧಾತ್ ಉಸೆ ಕಮ್ ನೀ ಹೋನಿ ಚಾಹಿಯೆ ಅವರ್ ನ್ಯೂನತಮ್ ಆಧೆ ಮೇ ದ್ವಚ್ ಹೋ ಇಸೆ ಶ್ರತ್ ಇಸೆ ಡಾಚ ನೀ ಹೋ ಸಕ್ತ ಡಾಚ ನಾ ಹೋನಿ ಕ್ಯಾ ಹೇ ನೀ ಹೋನಾ ಇಸೆ ದ್ವಿತ್ ಭೀ ನೀ ಹೋಗಾ ಶ್ರತ್ ಕ್ಯಾ ಯೇ ಭೀ ಏಕ್ ಅನುಕರಣ ಹೈ ಕೋಯಿ ಚೀಜ ಘುಸ್ರಾ ಕೇ ಛೇದ ಚೂತ್ ಮೇ ಸಾಮ್ ವಗರ ಚೂಹೆ ವಗರ ಐಸಾ ಆವಾಜ್ ಉಸ್ಕೆ ಅನುಕರಣ ಕರ್ಕೆ ಶ್ರತ್ ಬೋಲ್ ದಿಯಾ ಇನ್ನು ಏಕಾಚ ಹೋನೆ ಸಿರ್ಫ ಅನುಕರಣ ಕಾ ಜಿತ್ ನೀ ಹೋಗಾ ಡಾಚ ನೀ ಹೋನೆ ಇಸೆ ಅರ್ ಯಾ ದೃಷ್ಟ ಪಟ್ ಪಟತ್ ಪಟತ್ ಚಪ್ಪಲ್ ಪನ್ ಕೇ ಜಾ ರಾ ಪಟ್ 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 ಆವಾಜ್ ಆ ರಾ ಪಟತ್ ಪಟತ್ ಇದು ಚಲತಿ ಸಾ ಅತ ಯಾ ಪರ್ ದ್ವಚ್ ಹೈ ಪ ಏಕ್ ಟ ಏಕ್ ಪ ಮೇ ಓ ಹೈ ಟ ಮೇ ಓ ಹೈ ದ್ವಚ್ ಹೈ ಅತ ಅನುಕರಣ ಸಂಭವ ಯಾ ದ್ವಚ್ ಅನುಕರಣ ಅವರ ಅರ್ಧ ಮೇ ಇದು ಡಾಚ್ ಕಕ್ಷಾ ಮೇ ದ್ವಿತ್ ಹೋ ಜಾಯೇಗಾ ಫಿರ್ ಡಾಚ್ ಪ್ರತ್ಯಯ ಹೋ ಗಯಾ ಇಸೆ ಪಟ್ ಪಟಾಯತಿ ಪಟ್ ಪಟಾಯತೆ ಕೃಭಸ್ತ್ ಯೋಗಂ ವಿನಾಪಿ ಹೇ ಡಾಚ್ ಡಾಜಂತಾದ ಕೇಶವ ವಿಧಾನ ಸಾಮರ್ಥ್ಯಾತ್ ಡಾಜನ್ ಸೆ ಕೇಶ ವಿಧಾನ ಸಾಮರ್ಥ್ಯತೆ ಮಾನ್ ಲಿಯಾ ಜಾತಾ ಹೈ ಕೃಭಸ್ತ್ ಯೋಗ ಕಿ ವಿನಾ ಭೀ ಯಾ ಡಾಚ್ ಹೋ ಜಾಯೇಗಾ ವಾ ತೋ ಕೃಭಸ್ತ್ ಯೋಗ ಮೇ ಹೋ ರಹಾ ಹೈ ನಾ ವೋ ಸೂತ್ರ ಜೋ ಕರ್ ರಹಾ ಹೈ ಡಾಚ್ ಕರ್ ರಹಾ ಹೈ ಕೃಭಸ್ತ್ ಯೋಗ ಮೇ ಹೀ ತಾ ಪಟಪಟಾ ಕರೋತಿ ಯೇ ದೃಷ್ಟಾಂತ ಹೈ ವಹಾಂ ಪರ್ ಯತ್ ತೋ ಲೋಗ್ ಕುಛ ಲೋಗ್ ಯೇ ಕಹಾ ಬಾತ್ ಕಹಿ ರಹೇ ಹೋ ಭಾಷ್ಯ ವಿರುದ್ಧ ಹೋನೆ ಸೆ ತ್ಯಾಗನಾ ಪಡೇಗಾ ಲೋಹಿತ ಶ್ಯಾಮ ದುಃಖಾನಿ ಹರ್ಷ ಗರ್ವ ಸುಖಾನಿ ಚ ಮೂರ್ಛಾ ನಿದ್ರಾ ಕೃಪಾ ಧೂಮಾ ಕರುಣಾ ನಿತ್ಯ ಚರ್ಮಣಿ ಏ ಲೋಹಿತಾದಿ ಕಣಗಿನ ಆದಿ ಅವನವನೆ ಲೋಹಿತ ಶ್ಯಾಮ ದುಃಖ ಹರ್ಷ ಗರ್ವ ಸುಖ ಮೂರ್ಛಾ ನಿದ್ರಾ ಕೃಪಾ ಧೂಮ ಕರುಣಾ ನಿತ್ಯ ಔರ್ ಚರ್ಮಣಿ ಇದು ಪಠಿತ್ವ ಶ್ಯಾಮಾದಿಭ್ಯೋಪಿ ಕೆಶಿ ಪದದ್ವಯಂ ಉದಾಹರಂತಿ ಶ್ಯಾಮಾದಿ ಸೇ ಭೀ ಕೆಶ್ ಪ್ರತ್ಯಕರಣ ಚಾತೆ ಔರ್ ಆತ್ ಪರ್ ಪರ್ಸಬದ್ ದೋ ಪದದ್ವಯ ಉದಕ ಉದಾಹರಣ ಭೀ ಕರ ದೇತೆ ಓಲೋ ರೂಪ ಬನಾ ದೇತೆ ಹೇ ತದ್ ಭಾಷ್ಯವಾರ್ತಿಕ ವಿರುದ್ಧ ಭಾಷರ್ ವಾರ್ತಿಕ ವಿರುದ್ಧ ಹೋನೆ ಸೇ ಅಗ್ರಾಹ್ಯ ಹೇ ತಸ್ಮಾತ್ತೇಭ್ಯ ಕ್ಯಂಗೇವ ಭೃಷಾದಿಗಣ ಮೇಲೆ ಕರ್ಕೆ ಉನ್ಸೆ ಆಪ್ಕೋ ಕ್ಯಂಗ್ ಹೀ ಕರ್ನಾ ಹೇ ಜೇಸೆ ಶ್ಯಾಮಾಯತೆ ಸುಖಾದಿ ವೃತ್ತಿ ವಿಷಯ ತದ್ವತಿ ವರ್ತ ಸುಖಾಯತ ಕೈಸೆ ಕರೋಗೆ ಗುಣವಾಚಕ ಶಬ್ದ ಹೇನ ಇಸೆ ಕದಿಯ ಸುಖ ದುಃಖ ಇತ್ಯಾದಿ ಜೋ ಹರ್ಷ ಗರ್ವ ಇನ್ ಶಬ್ದೊಂಸೆ ಗುಣವಾಚಕ ಶಬ್ದೊಂಸೆ ಜೋ ಯಾ ಪರ್ ಕ್ಯಂಗ್ ಕಹ ರೇ ಹೇ ವೃತ್ತಿ ವಿಷಯ ಮೇ ಹಮೇಶ ತದ್ವಾನ್ ಮೇಲೆ ಜಾನಾ ಇತರ ಏನೀ ಲೋಹಿತ ಶಬ್ದೆ ಜೊ ಯಾ ಭೀ ಹಮ್ ಕರ್ ರೇ ಕ್ಯಶ್ ವಹ ಲಿಂಗ್ವಿಸ್ಟ್ ಪರಿಭಾಷೆಯ ಲೋಹಿಣಿ ಶಬ್ದಾದಪಿ ಕ್ಯಶ್ ಲಿಂಗ್ವಿಸ್ಟ್ ಪರಿಭಾಷಾ ಸೆ ಲೋಹಿಣಿ ಶಬ್ದೆ ಬಿ ಕ್ಯಶ್ ಹೋ ಜಾಗ ಲೋಹಿನೀಯತಿ ಬನೇಗ ಲೋಹಿನೀಯತೆ ವರ್ಣಾತ್ ಅನುದಾತ್ತಾತ್ತೋಪದಾತ್ತೋ ನಹ ಸೂತ್ರ ವರ್ಣಾತ್ ಅನುದಾತ್ತಾತ್ ತೋಪದಾತ್ತೋ ನಹ ಇಸೆ ಕ್ಯಾ ಹೋ ಜಾಯೇಗ ವಗ್ಗೀ ಸಂಯೋಗ ಸೃಷ್ಟಿ ಜೋ ಆಪ್ಗಾ ತಕಾರಗೋ ನಕಾರ ಹೋನಾ ತೋಪದ ಹೇನ ಯೇ ವರ್ಣವಾಚಕ ಹೇ ಅನುದಾತ್ ಹೇ ತಕಾರ ಉಪಧಾಮ ಹೇ ಐಸೆ ತಕಾರಗೋ ನಕಾರ ಹೋತಾ ಹೇ ಗೀ ಸಂಯೋಗ ಸೃಷ್ಟಿ ಮೇ ಅತಯವ ಯಾ ಪರ್ ನ ಹೋ ಗ್ಯಾ ಹೈ ಲೋಹಿತ ಕೋ ಲೋಹಿನಿ ಪ್ರಾತಿಪದಿಕ ರಹ ಗ್ಯಾ ಅಲೋಹಿನಿ ಲೋಹಿನಿ ಭವತೀತಿ ಲೋಹಿನೀಯತಿ
ಲೋಹಿನೀಯತೆ ಇರು ಬನ್ನೀಗ ಜ್ಞಾತಕಿ ಟೀಕಾದಕಿಯೇ ತಸ್ಯೇತಿ ಇಸೀ ಥರ 526ವೇ ತತ್ವಬೋಧಿನಿ ಆದಿಶಬ್ದಸಿ ಇತ್ಯರ್ಥ ತಸ್ಮಿನ್ ಆದಿಶಬ್ದಸ್ಯ ಪ್ರತ್ಯಾಖ್ಯಾನಾತ್ ಮೂಲ್ಮಿಥ ಭಾಷಕಾರನೇ ಪ್ರತ್ಯಾಖ್ಯಾನ ಕಿಯಾ ಕರ್ಗೆ ಕಹೇ ಥೆ ತಸ್ಯಾಪಿ ಇತಿ ತಸ್ಯಾಪಿ ಮನೆ ಯಾ ಪರ್ ಕಕಾರಸ್ಯಾಪಿ ಭಾಷ್ಯ ಪ್ರತ್ಯಾಖ್ಯಾನಾತ್ ಕಶಃ ಕಕಾರಸೆ ಇತ್ಯರ್ಥ ಏತೇನ ನಹ ಕೆ ಆರ್ ಕೆಸಿ ಭಾಷೆ ಇತಿ ಸೂತ್ರದ್ವಯೇ ಕೆಶೋಪಿ ಗ್ರಹಣ ವದಂತಃ ಪರಾಸ್ತಃ ಜಕಾರ ಹೈ ನೀ ನ ಕೆ ದ್ವಾರಾ ಕ್ಯಂಗ್ ಆರ್ ಕ್ಯಚ್ ದ್ವಯ ಗ್ರಹಣ ಹೋ ಸಕ್ತ ಕ್ಯಶ್ ಗ್ರಹಣ ನೀ ಹೋ ಸಕ್ತ ಪಹಲೆ ಭೀ ಸೂತ್ರ ಪಡ್ತೆ ಕಾ ಈ ಕ್ಯಂಗ್ ಆರ್ ಕ್ಯಚ್ ದ್ವಯ ಹೋತ ಇನ್ ದೋನೋ ಸೂತ್ರೋ ಮೇ ಕ್ಯಶ್ ಕೋ ನೀ ಲಿಯಾ ಜಾ ಸಕ್ತ ಕಾರಣ ಯೀ ಹೈ ಕಕಾರ ಹೈ ನೀ ಉಸ್ ಮೇ ಯದಿ ಅನುಬಂಧ ಹಟ್ ಕನ್ನೆಗೆ ಬಾದ ಕ್ಯಾ ಬಚ್ತಾ ತಬ್ ತೋ ಲೇ ಸಕ್ತೆ ಬರಾಬರ್ ಹೈ ಕ್ಯಂಗ್ ಕ್ಯಚ್ ಆರ್ ಕ್ಯಾ ತೀನೋ ಕಾ ಕ್ಯಾ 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 ಬಚೇಗಾ ಏಸೆ ಮಾನತೆ ಲೇಕಿನ್ ಜಬ್ ಕಕಾರ ಕಾ ಪ್ರತ್ಯಾಖ್ಯಾನ ಹೀ ಹೋ ಗಯಾ ವಾ ಕೈಸೆ ಬಚೇಗಾ ಇಸೆ ಕ್ಯಚ್ ಆರ್ ಕ್ಯಂಗ್ ಮೇ ಹೀ ಕ್ಯಾ ಕಿ ಸಾದೃಶ್ಯತಾ ತನ್ನಾ ಕೆ ಕೆಸಿ ಭಾಷಾ ಮೇ ಪ್ರಾಪ್ತ ಹೋತಾ ಹೈ ಅದಕ್ಕೆ ಜೋ ಹೈ ಕೆಸಿ ಭಾಷಾ ಇತಿ ಸೂತ್ರದ್ವಯೇಪಿ ಕೇಶೋಪಿ ಗ್ರಹಣ ವದಂತಃ ಪರಾಸ್ತಃ ಲೋಹಿನೀಯತಿ ಇತಿ ಕ್ಯಂಗಿ ಸತಿ ತಂಗೇವ ಸ್ಯಾತ್ ಕ್ಯಂಗ್ ಮಾರಣೋಶ್ಚೇತಿ ಪುಂಬದ್ ಭಾವಶ್ಚೇತಿ ಭಾವ ಇದು ಕ್ಯಂಗ್ ಕರ್ತೆ ತೋ ತಂಗ್ ಹೀ ಹೋತ ಕ್ಯಂಗ್ ಮಾರಣೋಶ್ಚ ಅವ್ರ ಪುಂಬದ್ ಭಾವಿ ಹೋ ಜಾತ ಸಮಸ್ಯೆ ಹೈ ಪುಂಬದ್ ಭಾವ ಜಾಯ ತೋ ಲೋಹಿತ ಆಯ್ತು ಲೋಹಿತ ಆಯ್ತು ಹೀ ಬನೇಗಲ್ ಲೋಹಿನೀಯತಿ ತು ಬನೇಗಾ ಹೀ ನೀ ತಬ್ ಕಹಾ ಇನ್ನೊನೆ ಲಿಂಗ್ವಿಸ್ಟ್ ಪರಿಭಾಷಾ ಸೆ ಲೋಹಿನಿ ಶಬ್ದ ಸೇ ಭೀ ಹಮ್ ಕ್ಯಶ್ ಕರ್ ದೇಂಗೆ ಅವ್ರ ವಾ ಕ್ಯಶ ವಿಕಲ್ಪ ಸೆ ಪರಸ್ಪದಾ ದೋನೋ ಹೀ ಹೋ ಗಯಾ ಬಾಲ ಮನೋರಮಾ ಲೋಹಿತಾದಿ ಭವತ್ಯರ್ಥ ಇತಿ ವೃಷಾದಿಭ್ಯ ಭುವಿ ಇತ್ಯತೋ ಭುವಿ ಇತಿ ಅನುವೃತ್ತರ್ಥಿ ಭಾವ ವಾಕ್ಯಶಃ ಪರಸಪದಮಿತಿ ಶೇಷಾತ್ ಕರ್ತಿ ಪರಸತ್ಯತಸ್ತದನುವೃತ್ತರ್ಥಿ ಭಾವ ಲೋಹಿತಾಯತಿ ಲೋಹಿತಾಯತೆ ವಿಗ್ರಹ ಹೋಗ ಅಲೋಹಿತೋ ಲೋಹಿತೋ ಭವತಿ ಇತಿ ಲೋಹಿತಾಯತಿ ಲೋಹಿತಾಯತೆ ಇತ್ಯರ್ಥ ಅತ್ರೇತಿ ಈ ಸೂತ್ರಮೇ ಲೋಹಿತಾಯಿತಿ ಸೂತ್ರೇ ಇತ್ಯರ್ಥ ಅತ್ರ ಅಗವ್ಯಾಖ್ಯ ತಚ್ಚೇತಿ ಅಭೂತ ತದ್ಭಾವಿಷತ್ವಂ ಇತ್ಯರ್ಥ ಅಸಂಭವಾದಿತಿ ಅವ್ಯಕ್ತಾನುಕರಣ ಡಾಚ ವಿಹಿತತ್ವೇನ ತಸ್ಯ ಅಭೂತ ತದ್ಭಾವಿಷತ್ವೇ ಅನುಕರಣತ್ವಸ್ಯ ಭಂಗಾಪತ್ತಿರ್ತಿ ಭಾವ ಇದು ಅಭೂತ್ಕ ತದ್ಭಾವ ಹೋ ಜಾಯ ಅಂದರೆ ಅನುಕರಣೀ ನೀ ರೇಗ ಅಭೂತ್ ತದ್ಭಾವ ಕಮಲ ಅನುತ್ಪನ್ನಕ್ಕೂ ಉತ್ಪನ್ನ ಕರ್ಣ ಹೇ ಅಭಿ ಅನುಕರಣ ಕ್ಯಾ ಹೋತ ಉತ್ಪನ್ನ ಹೋಗ ನಷ್ಟ ಹೋ ಗಯಾ ಉಸಿಗಾ ತೋ ಅನುಕರಣ ಕಿಯಾ ಜಾಯೇಗಾ ನಕಲ್ ಕ್ಯಾ ಹೈ ಪಹಲೆ ಸೇ ವಿದ್ಯಮಾನ ಉಸ್ಕೋ ದೇಖ ಕರ್ಕೆ ಲಿಖಾನಾ ಯೇ ತೋ ನಕಲ್ ಹೋತ ಹೈ ನಾ ಕಲ್ ಏಕ ನೇ ಗಾ ದಿಯಾ ಉಸಿ ಕೋ ಆಪ್ ಗಾ ರಹೇ ತೋ ಆಪ್ ಅನುಕರಣ ಹೀ ತೋ ಕರ್ ರಹೇ ಉಸ್ಕಾ ನಕಲ್ ಹೀ ಕರ್ ರಹೇ ಹರ್ ಚೀಜ್ ಕಾ ನಕಲ್ ಹೋತ ಹೈ ಹರ್ ಚೀಜ್ ಕಾ ಹರ್ ರಾಮ ಕಾ ಭೀ ನಕಲ್ ಕರ್ ರಹೇ ರಹೇ ರಾಮಲೀಲಾ ಕ್ಯಾ ಹೈ ರಾಮಾಯಣ ಕ್ಯಾ ಹೈ ಸಬ್ ರಾಮ ಕಾ ನಕಲ್ ಕರ್ ರಹೇ ಆ್ಯಕ್ಟಿಂಗ್ ಕರ್ ರಹೇ ಇಸ್ಲೇ ಕಹತೆ ಯಹಾ ಭೀ ಅನುಕರಣ ಮೇ ಅನುತ್ಪನ್ನ ನಹೀ ಪಹಲೆ ವೋ ಉತ್ಪನ್ನ ಹೋ ಚುಕಾ ಹೈ ಉಸ್ಕಾ ಅನುಕರಣ ಕಿಯಾ ಜಾ ರಹಾ ಹೈ ಆವಾಜ್ ಹೋ ಗಯಾ ಯಾ ಆವಾಜ ಗಡಗಡ ಹುವಾ ಅರೆ ಗಡಗಡ ಅಭಿ ಥೋಡಿ ಉತ್ಪನ್ನ ಹೋ ರಹಾ ಹೈ ಗಡಗಡ ಹೋ ಗಯಾ ಉಸ್ಕೋ ಮೇ ಗಡಗಡ ಬೋಲ್ ರಹಾ ಹೂಂ ಮುಂಹ ಸೇ ಅನುಕರಣ ಕರ್ ರಹಾ ಹೂಂ ಇಸೇ ಉತ್ಪನ್ನ ನಷ್ಟ ಶಬ್ದ ಕಾ ಹೀ ಅನುಕರಣ ಹೋತಾ ಹೈ ಔರ್ ಅಭೂತ ತದ್ಭಾವ ಕ್ಯಾ ಹೈ ಅನುತ್ಪನ್ನ ಕಿ ಉತ್ಪತ್ತಿ ಕಿ ಬಾತ್ ಹೈ ವಿರೋಧ ಹೈ ನಾ ಅತೆ ಯಾ ಸಂಭವಿ ನೀ ಡಾಜಂತೋ ಮೇ ಅಭೂತ ತದ್ಭಾವ ತದ್ಭಾವಿಷತ್ವ ಅನುಕರಣತ್ವಸ್ಯ ಭಂಗ ಆಪತ್ತಿರಿತಿ ಭಾವ ನಾಪಿ ಆದಿಶಬ್ದ ಗ್ರಾಹ್ಯಾಣಾಮಿತಿ ಶ್ಯಾಮಾದಿಶಬ್ದಾನಾಮಿತಿ ಶೇಷ ತಸ್ಯೇತ್ಯರ್ಥ ಮೇಲೆ ಆದಿಗ್ರಹಣಸ್ಯ ಆದಿಶಬ್ದಗ್ರಹಣಕ್ಕೆ ಜೊ ಪ್ರತ್ಯಾಖ್ಯಾನ ಕರ್ದಿಯಾಗ್ಯ ಆದಿಗ್ರಹಣ ಪ್ರತ್ಯಾಖ್ಯಾನೆ ಪ್ರಮಾಣ ದರ್ಶಿತಿ ಆದಿಗ್ರಹಣ ಪ್ರತ್ಯಾಖ್ಯಾನ ಕ್ಯೂಕಿಯ ಭಾಷೆ ಕಾರಣ ತಥಾ ಚೈತ್ಯ ವಾರ್ತಿಕ ಪ್ರಸ್ತುತ ಕರ್ದಿಯೇ ಆದಿಗ್ರಹಣ ಅಪನೀಯ ಲೋಹಿತ ಶಬ್ದಾತ್ ಡಾಜಂತಿಭ್ಯಶ್ಚ ಕೇಶವಚನ ಕರ್ತವ್ಯಂ ಈ ವಾರ್ತಿಕಾರ್ಥೇ ಆದ ವಾಕ್ಯದ ಇತರಾಣಿ ಭೃಷಾದಿಷು ಇತರಾಣಿ ಯ ವಾರ್ತಿಕ ಮೇ ಉಸ್ಕಿ ವ್ಯಾಖ್ಯೆ ಇತರಾಣಿ ಮನೆ ಲೋಹಿತಾದಿಗಳ ಪಠಿತಾನಿ ಶ್ಯಾಮಾದೀನಿ ಪ್ರಾತಿಪದಿಕಾನಿ ಭೃಷಾದಿಷು ಏವ ಪಠನೀಯಾನಿ ಇತ್ಯರ್ಥ ಉಸ್ಕೋ ಭೃಷಾದಿಗಳೇ ಪಾಠ ಕರ್ಕೆ ಕ್ಯಂಗ್ ಕರ್ನಾ ಚಾಹಿಯೇ ಏಸ ವಾರ್ತಿಕರಣೆ ಕಹ ಏವಂಚ ಶ್ಯಾಮದ ಶಬ್ದೇಭ್ಯ ಕ್ಯಂಗಿ ಆತುರಪದಮೇವ ಇತಿ ಫಲಿತಂ ತಸ್ಯಾಪಿ ಆದಿಗ್ರಹಣಸೀವ ಕ್ಯಶ ಕಕಾರಸ್ಯ ಭಾಷೆ ಪ್ರತ್ಯಾಖ್ಯಾತತ್ವ ಇತ್ಯರ್ಥ ಪಟಪಟಾಯತಿ ಇತಿ
ಸೂತ್ರ ದೇದಿಯಾಯ್ ಅವ್ಯಕ್ತಾನುಕರಣ ದ್ವಜ್ಜವರಾರ್ಧ ದನಿತೌ ಡಾಚ್ ಇತಿ ಪಠಚ್ಛಬ್ದಾತ್ ಡಾಚಿ ವಿವಕ್ಷಿತೆ ಸತಿ ಡಾಚಿ ವಿವಕ್ಷಿತೆ ದ್ವೇ ಬಹುಳಂ ಇತಿ ದ್ವಿತ್ವೇ ನಿತ್ಯಾಮೃಡಿತ್ಯೆ ಡಾಚಿ ಇತಿ ಪೂರ್ವಖಂಡಾಂತಸ್ಯ ತಕಾರಸ್ಯ ಉತ್ತರಖಂಡಾದೇ ಪಕಾರಸ್ಯ ಪರ್ರೂಪೇ ಏಕಸನ್ ಪಕಾರಾದೇಶೇ ಗಿತ್ವಾ ಟಿ ಲೋಪೆ ಪಟ್ಪಟಾ ಶಬ್ದಾತ್ ಪಟತ್ ಪಟತ್ ಇತ್ತೀನ ಪಟತ್ ಪಟತ್ ಪೂರ್ವ ಪದಕ್ಕೆ ಜೊ ತಕಾರೆ ಪಟತ್ ತಸ್ಯ ಪರಂ ಆಮ್ರಟಿತಂ ಪರಗ ಆಮ್ರಟ ಸಂಖ್ಯೆ ಅವಜಾನೆ ಸೇ ಪೂರ್ವ ಮೇ ರಹನೆ ವಾಲಕ್ಕೆ ಯಾವ ಗ್ಯಾ ತಕಾರ್ ಪರ ಮೇ ರಹನೆ ಆಮ್ರಟ ಸಂಖ್ಯೆ ವಾಲ ಪಟತ್ಗೆ ಪಕಾರಮೇ ಪರೂಪೆ ಕಾದೇಶ ಹೋ ಗ್ಯಾ ಪಟ ಪಟತ್ ರಾವ್ ಗ್ಯಾ ಪಟ ಪಟತ್ ಅಬ್ ಡಾಚ್ ಕ್ಯಾ ಹೈ ಡಿತ್ ಸಾ ಅವಶ್ಯ ಟೇರ್ ಲೋಪ ಟೀ ಕ್ಯಾ ತಾ ಅತ್ ಓ ಲೋಪ ಹೋ ಗ್ಯಾ ಯಾ ಮಿಲ್ ಗ್ಯಾ ಪಟ್ ಪಟಾ ಬನ್ ಗ್ಯಾ ಇದು ದ್ವಿತೀಯ ನಿತ್ಯ ಮಾಮಿಡಿದೆ ಡಾಚಿ ಇತಿ ಪೂರ್ವಖಂಡಾಂತ ಸಿತಕಾರಸೆ ಉತ್ತರಖಂಡಾದೇ ಪ್ರಕಾರಸೆ ಪ್ರರೂಪೆ ಏಕಸಿನ ಪ್ರಕಾರೇ ಡಿತ್ವಾತ್ ಟಿ ಲೋಪೆ ಪಟಪಟಾ ಶಬ್ದಾತ್ ಡಾಜಂತಾತ್ ಕ್ಯಶಿ ತದಂತಾತ್ ಲಡಾದಿತಿ ಭಾವ ಅಭೂತ ತದ್ವೈತಿತುರ್ ನಾತ್ರ ಸಂಬಧಿತೆ ಇತ್ಯುಕ್ತ ನೀ ಅಪಟಚ್ಛಬ್ದ ಪಟಚ್ಛಬ್ದ ಭವತಿ ಇತ್ಯುಜ್ಯತೆ ಅಪಟ್ಛಬ್ದ ಪಟಚ್ಛಬ್ದ ಪಟ ಶಬ್ದ ಹೋಗ್ಯಾ ಐಸ ವ್ಯವಹಾರ ಕರೀ ನೀ ಸಕ್ತೆ ನನ್ನ ಕೃಭಸ್ಥ ಯೋಗಾಭಾವಾತ್ ಯ ಕಥಂ ಡಾಚ್ ಅರೆ ಓ ಸೂಚ ಕೃಭಸ್ಥ ಯೋಗ ಮೇ ಕರ್ತಾ ಅದು ಕೃಭಸ್ಕ ಯೋಗ ಹೈ ನೀ ಇತಿ ತಃ ಕೃಭಸ್ಥ ಯೋಗ ವಿನಾಪಿ ಇತ್ಯಾದಿ ಭವತ್ಯರ್ಥ ಸತ್ತಾ ಮಾತ್ರನಿತ್ಯರ್ಥ ಸತ್ತಾ ಮಾತ್ರಿಗೆ ಅಪೇಕ್ಷಾ ಸೇ ಕರ್ ದಿಯಾ ಕುತ ಇತಿ ತಃ ಡಾಜಂತಾತ್ ವಿಧಾನ ಸಾಮರ್ಥ್ಯಾತ್ ತದ್ ಭಾಷೆಯತಿ ಭೃಷಾದಿ ಶ್ವಿತರಾಣಿ ಇತ್ಯುಕ್ತ ವಾರ್ತಿಕ ತದ್ ಭಾಷವಿರುದ್ಧಂ ತದ್ ಭಾಷವಿರುದ್ಧಂ ಚಲೋ ಇಸ್ಕೋ ಬಿ ಆತರ ಪರಿಸಿ ದೋನ ಬನಾನ ಚಾತಿ ಕೆಶ್ಕರ್ಗೆ ಒಬ್ಬ ಭಾಷೆ ವಿರುದ್ಧ ವಾರ್ತಿ ವಿರುದ್ಧ ಬಿ ಹೇ ಕುತ ಇತಿ ತ ಡಾಜಂತ ಇತಿ ತದ್ ಭಾಷೆ ಇತಿ ಮನೆ ಭೃಷಾದಿ ಶಿವಿತರಾಣಿ ಇತ್ಯುಕ್ತ ವಾರ್ತಿಕ ತದ್ ಭಾಷೆ ವಿರುದ್ಧ ಇತ್ಯರ್ಥ ತಸ್ಮಾ ಇತಿ ಉಕ್ತ ವಾರ್ತಿಕ ಭಾಷೆ ವಿರೋಧಾತ್ ಉಕ್ತ ವಾರ್ತಿಕ ಭಾಷೆ ವಿರೋಧ ಹೋನೈಸೆ ತೇಭ್ಯ ಶ್ಯಾಮದಿಭ್ಯೋ ಭೃಷಾದಿತ್ವ ಲಕ್ಷಣ ಕ್ಯಂಗೇವ ನದು ಗಶಿತ್ಯರ್ಥ ಒಂದು ಶ್ಯಾಮಾದಿ ಶಬ್ದವನ್ಸೆ ಭೃಷಾದಿ ಗಣೀಯ ಕಾರ್ಯ ಜೊ ಹೇ ಕ್ಯಂಗ್ ಹೀ ಹೋತಾ ಹೇ ನ ತು ಕ್ಯಶಿತ್ಯರ್ಥ ತತಶ್ಚ ವಾಕ್ಯಶಿತ್ಯಸ್ಯ ಪ್ರವೃತ್ತೆ ಹೇ ಗಿತ್ವಾ ಆತರ್ಪದಮೇವ ಇತಿ ಮತ್ವಾಹ ಶ್ಯಾಮಾಯತೆ ಇತಿ ಶ್ಯಾಮೋ ಭವತಿ ಇತ್ಯರ್ಥ ನಾನು ದೇವದತ್ತ ಸುಖಾಯತೆ ಇತಿ ಕಥಂ ಯಾವ ಅಶ್ಯಾಮ ಶ್ಯಾಮ ಹೋನಾ ಭೀ ಘಟಾಯ ಜಾ ಸಕ್ತಾ ಥಾ ಇನ್ ಯಾ ಕೈಸೆ ಲೋ ಗಯಾ ನಾನು ದೇವದತ್ತ ಸುಖಾಯತೆ ಇತಿ ಕಥಂ ದೇವತೆ ಸುಖತ್ವ ಭಾವಾತ್ ದೇವದತ್ ಕೇ ಸುಖತ್ವ ತೋ ಹೋತಾ ನೀವು ಸುಖಿ ಸುಖಿ ಹೋತಾ ಸುಖವಾಲ ಹೋತಾ ಇತಿ ದಾಹ ಸುಖಾದೇತಿ ಶ್ಯಾಮದಿಶು ಏ ಸುಖ ದುಃಖಾದಿ ಶಬ್ದ ಶ್ಯಾಮದಿ ಗಣ ಪಠಿತಿಯೋ ಸುಖ ದುಃಖಾದಿ ಗುಣವಾಚಕ ಶಬ್ದೆ ಗುಣವಚನಾ ತೇ ಸುಖಾದಿ ಗುಣವತಿ ವರ್ತಂತೆ ಉನ್ಗ ಸುಖಾದಿ ಗುಣ ವಾಲೇ ಮೇಹಿ ಘಟಾಯ ಜಾಯೇಗ ಏವಂಚ ಸುಖಾಯತೆ ಇತ್ಯಸ್ಯ ಕ್ಯಾರ್ಥೋಗ ಸುಖವಾನ್ ಭವತಿ ಇತ್ಯರ್ಥ ಸುಖವಾನ್ ಭವತಿ ಅರ್ಥ ಹೋ ಜಾಯೇಗ ಇವಂ ದುಃಖಾಯತೆ ಇತ್ಯದೋಪಿ ನಾನು ಲೋಹಿತ ಶಬ್ದಾದ ಭೀತಃ ಕ್ಯಾಶ್ ಕಥಂ ಲೋಹಿನಿ ಶಬ್ದಾತ್ ಸ್ಯಾತ್ ಅವಾಗೆ ವಿಚಾರ ಆರಂಭ ಕರ್ತಾ ಹೇ ಭೈ ಲೋಹಿತ ಶಬ್ದೆ ಆಪ್ನೆ ಕ್ಯಶ್ ಕವಿಧಾನ ಕಿಯಾ ತೋ ಲೋಹಿನಿ ಶಬ್ದ ಕೈಸೆ ಹೋಗ್ಯಾ ಕೇಶೋ ಲಿಂಗ್ ವಿಶಿಷ್ಟೇತಿ ಕಷ್ಟಾಯ ಕ್ರಮಣೇ ಕಷ್ಟಾಯ ಕ್ರಮಣೇ ಕಷ್ಟಾಯ ಚತುರ್ಥಿ ಏಕ ವಚನ್ ಆರ್ ಕ್ರಮಣೇ ಸಪ್ತಮಿ ಕಾ ಏಕ ವಚನ್ ಯೇ ದಿಯಾ ಜಾತಾ ಹೈ ಪ್ರಮಾಣ ಈ ಸೂತ್ರ ಕಿಸ್ಕೆ ಲಿಯೇ ಗೇರಿಯ ನೇ ಯ ಆದೇಶ ಕರ್ ದಿಯಾ ರಾಮಾಯ ಕೈಸೆ ಬನಾ ಗೇರಿಯ ಸೇ ಯ ಆದೇಶ ಹುವಾ ಕ್ಯೋ ಆದೇಶ ಹುವಾ ರಾಮ ಅದಂತ ಥಾ ಅದಂತತ್ವಾದ ಯಕಾರ ಆದೇಶ ಹೋ ಗ್ಯಾ ಔರ್ ವಹ ಯಕಾರ ಯೇ ಯಾ ದಿಯಾ ಅಭಿ ಅತೋ ದೀರ್ಘ ಯೇ ಸೇ ದೀರ್ಘ ಹೋನಾ ಚಾಹಿಯೇ ಅಪ್ನೆ ನಿಮಿತ್ತ ಅದಂತತ್ವ ನಾಶ ಕರ ರಾಕಿ ನೀ ರೋಗನಾಶನ ಸನ್ನಿಪಾತ ಪರಿಭಾಷ ಸ್ವನಿಮಿತ್ತ ವಿನಾಶೋನ್ಮುಖನ್ ದೃಷ್ಟ್ವ ನಿವರ್ತತೆ ನೀ ಲಗ್ನಾಚಯ ಅಥ ದೀರ್ಘೋಯಿ ತವ ಪ್ರಕ ಪಾಣಿನೀಯ ಪ್ರಯೋಗ ಜೋ ಕಷ್ಟಾಯ ಕ್ರಮಣೇ ಮೇ ದೀರ್ಘ ಕಿಯೆ ಹೇ ಈ ಪ್ರಮಾಣ ಯಾ ಸನ್ನಿಪಾತ ಪರಿಭಾಷಾ ಲಾಗೂ ನಹಿ ಹೋ ಛೇ ಸ್ಥಳ ಹಮನೆ ಬತಾಯ ಪಹಲೆ ಪ್ರಥಮ ಖಂಡ ಪಡಾತೆ ವಕ್ತ ಬತಾ ದೇತಾ ಹೈ ಸರ್ ಜಹಾಂ ಪರ್
सन्निपात परिभाषा लागू नहीं हो सकता। और व्यवस्थित विभाषा भी छह स्थल है, ये भी लिखा था ना, विभाषा श्रेय वगैरह जो है हरि क्रोर नेत्र श्याम, ये व्यवस्थित भाषा वाले स्थल है। वहाँ वहाँ नेत्र श्याम शब्द विभा शब्द है नहीं, फिर व्यवस्थित भाषा है वह। कष्टाय क्रमणे, देखो चतुर्थ्यंतात कष्ट शब्दात उत्साहे अर्थे क्यं स्यात्। चतुर्थ्यंत कष्ट शब्द से उत्साह, क्रमणम मने पे उत्साह, उसकी ओर आगे बढ़ना, बड़े जोर शोर से आगे बढ़ रहा है। किस लिए बढ़ रहा है? कष्ट पाने के लिए आगे बढ़ रहा है, कष्ट पाने के लिए आगे बढ़ रहा है। अरे कैसे? कहते अभी पाप करोगे तब ना बाद में कष्ट मिलेगा, मैंने पाप करने के लिए उत्साह पूर्ण है, ये अर्थ है। देखिए कष्टाय क्रबते इति कष्टायते, रूप बनेगा क्यंगे ना, गित्वा तात्पर्य पद होगा। पापम कर्तुम उत्साहते इत्यर्थ, पाप करने के लिए पूर्ण उत्साह से युक्त होता है, ये इसका अर्थ है। क्योंकि अब पाप करेगा तब ना कष्ट मिलेगा उसको। ये स्वर्गाय यज्ञ करोति कष्टाय पापम करोति, ये अर्थ होगा। सत्र कक्ष कष्ट कृच्छ्र गहनेभ्य कण्व चिकीर्षायाम इति वक्तव्यम्। सत्र कक्ष कष्ट कृच्छ्र गहनेभ्य कण्व चिकीर्षायाम इति वक्तव्यम्। यकार का डंडा टूट गया, नौ जैसे दी। सत्र ये सब पर्यायवाची है, यद्यपि अन्यत्र अन्य अर्थ इनका, सत्र का अर्थ अलग अर्थ होता है, लेकिन यहाँ सत्र क्योंकि सूत्र में कष्ट एक पद ही लिया, कष्ट एक प्रातिपदिक, कल कष्ट नहीं, इसलिए वार्तिकार कहते हैं कष्ट और उसके पर्यायवाची जो सत्र कक्ष कृच्छ्र गहन, इन चार से भी क्यंग कहना चाहिए। कण्व चिकित्सा मने कष्ट की चिकित्सा, कण मैंने कष्ट के पर्यायवाची, पीड़ा क्लेश पाने की इच्छा, कण्व चिकित्सा मैंने कष्ट पाने की इच्छा से वो प्रवृत्त होता है। कण्वम मैंने देखो आगे लिख देना पापम, कण्वम का अर्थ है पापम, पाप की चिकित्सा से, पाप करने की इच्छा से प्रवृत्त होता है, ताकि भविष्य में मुझे खूब कष्ट मिले दुख मिले, इसलिए प्रवृत्त होता है। सत्रादि वृत्ति विषय पापार्थ, ये सत्रादि यहाँ नाम धातु है, वृत्ति का विषय है, यहाँ पर इनको पाप अर्थ में लेना। कक्ष मने कमरा होता है, सत्र मने अवधि विशेष लिया जाता ना, इस सत्र में जैसे मीटिंग होता है प्रातःकालीन सत्र सायंकालीन सत्र, सत्संग वगैरह में भी प्रातः सत्र अमुक वक्ता होंगे, सायंकालीन सत्र अमुक वक्ता होंगे, होता है वो सब अर्थ नहीं है यहाँ पर। और सत्र याग होता है, 13 दिन ऊपर से याग होते हैं उनका नाम सत्र याग होता है, संज्ञा है, वो सब अर्थ यहाँ नहीं लेना। यहाँ पाप के ही पर्यायवाची है, कक्ष भी पाप के पर्यायवाची, कृच्छ्र और गहन ये सब पाप पर्यायवाची है। कष्ट तो सूत्र के संकेत करने के लिए जान के, कष्ट शब्द अकेले को लिया ना पाणिनि ने, और जब केवल कष्ट नहीं, कष्ट के साथ इन चार को भी जोड़ लो, ये कह रहे वार्तिककार। तेभ्य द्वितीयांतेभ्य चिकीर्षायाम क्यंग स्यात्, उन द्वितीयांतों से चिकीर्षार्थ में क्यंग प्रत्यय होता है। लेकिन विग्रहवाक्य हमेशा क्या रहेगा? पापम चिकीर्षति इति अश्वपद विग्रहवाक्य रहेगा, पापम चिकीर्षति, इस अर्थ में सत्रधन क्यंग ये हो जाएगा, कण्वधन क्यंग हो जाएगा, कृच्छ्रधन क्यंग होगा, गहनधन क्यंग हो जाएगा और कक्षधन क्यंग होगा। सत्रायते कक्षायते कृच्छ्रायते गहनायते कष्टायते तो पहले बनाई है इत्यादि। कर्मणो रोमन तत्पोभ्याम वर्तिचरो, कर्मणो रोमन्थ तपोभ्याम वर्तिचरो। तो कर्मणा पंचमी के एक वचन, रोमन तपोभ्याम पंचमी का द्विवचन, वर्तिचरोह सप्तमी का द्विवचन। रोमन तपोभ्याम
ಕರ್ಮಭ್ಯಾಂ ಕ್ರಮೇಣ ವರ್ತನಾಯಾಂ ಚರಣೇ ಚರ್ತೆ ಕ್ಯಂಗ್ ಸ್ಯಾತ್. ಕರ್ಮ ವ್ಯುತ್ಪತ್ತಿಯೋ ಕರ್ಮಣ ಕರ್ಮವಾಚಕ ಶಬ್ದೋ ಉಸ್ಸೆ ರೋಮಂಥ್ ಕ್ರಿಯಾ ಅರ್ಥಪ್ರೂಪಿ ಕ್ರಿಯಾಗಮಾನ್ ಹೋ ಔರ್ ರೋಮಂಥ್ ಕ್ರಿಯಾಗ ವರ್ತಿ ಇಸ್ ಧಾತುಗ ಯೋಗಮೇ ಔರ್ ತಪ ಕ್ರಿಯಾಕ ಚರ ಧಾತುಗ ಯೋಗಮೇ. ತಪಶ್ಚರತಿ ತಪ ತಪಸಿ ತಪಾಂಸಿ ತಪ ತಪಸಿ ತಪಾಂಸಿ ದ್ವಿತೀಯ ಲೇಲೋ ತಪ ಚರತಿ ಔರ್ ರೋಮಂಥಂ ವರ್ತತೆ ಆವರ್ತತೆ. ರೋಮಂಥ್ ಶಬ್ದ ಕರ್ಮವಾಚಕ ಹೋ ಔರ್ ತಪ ಶಬ್ದ ವಿಕರ್ಮವಾಚಕ ಹೋ ತಪ ಕ್ರಮೇಣ ವರ್ತನ ಅರ್ಥ ಮೇ ಔರ್ ಚರಣ ಅರ್ಥ ಮೇ ಕ್ಯಂಗ್ ಪ್ರತ್ಯಯ ಹೋತಾ ಹೇ ರೋಮಂಥಂ ವರ್ತಯತಿ ಇದು ರೋಮಂಥಾಯತೆ. ರೋಮಂಥ ವರ್ತಯತಿ ಇದು ರೋಮಂಥಾಯತೆ. ರೋಮಂಥ ಕ್ಯಾ ಚೀಸ್ ಹೇ ಜೋ ಚವಾಕೆ ಖಾಲಿಯಾ ಅಂದರ್ ಚಲಾ ಗಯಾ ಉಸ ಫಿರ್ ನಿಕಾಲ್ ಲೇಂಗೇ ಫಿರ್ ಚವಾ ಕರ್ಕೆ ಫಿರ್ ಅಂದರ್ ಡಾಲೇಂಗೇ ಇಸ್ಕಾ ನಾಮ ರೋಮಂಥ. ಏಕ್ ಕರ್ತೆ ರೋಮನ್ ಕರ್ ದಿಯಾ ಉಸೋ ಖಾ ಗಯೆ ಪಹಲೆ ಖಾಯಾ ಖಾನೆ ಕೇ ಬಾದ ಉಲ್ಟಿ ಹೋಗಾ ಉಲ್ಟಿ ಕೋ ಫಿರ್ ಖಾ ಗಯಾ ವೋ ನೀ ಖಾತ ಕುತ್ತಾ ಖಾ ಲೇತಾ ಹೈ. ಕುತ್ತೆ ಕಾ ಸ್ವಭಾವ ಹೈ ನಾ ಆದ್ಮಿ ಕಾ ಸ್ವಭಾವ. ಕುತ್ತಾ ಕ್ಯಾ ಕರ್ತಾ ಖಾ ಪಿ ಲೇತಾ ಹೈ ಬದಹಜ್ಮಿ ಹೋ ಗಯಿ ಉಲ್ಟಿ ಕರ್ ದೇತಾ ಉಲ್ಟಿ ಕರ್ಕೆ ವೋ ಫಿರ್ ಖಾ ಲೇತಾ ಉಸಿ ಕೋ. ಜೆ ಕುತ್ತೆ ಕಾ ನಾಮ ಹೈ ವಾಂತಾಶಿ ವಾಂತಾಶಿ ಬೋಲ್ತೆ ಉಸ. ಔರ್ ದೂಸರಾ ಹೈ ಖಾಯಾ ಪಿಯಾ ನೀಚೆ ಸೆ ನಿಕಲ್ ಗಯಾ ಶೌಚ ಹೋ ಗಯಾ ವೋ ಶೌಚ ಕೋ ಖಾ ಲೇತಾ ಹೈ. ಇನ್ ಸೋರ್ ಅಪನಾ ಶೌಚ ನೀ ಖಾತಾ ದೂಸರೋ ಕಾ ಹೀ ಖಾತಾ ಹೈ. ಐಸೆ ಗೋ ಹೋಗಾ ಕೋಯಿ ಜಾನವರ ಯಾ ಕೋಯಿ ಯಾ ಅಪನೆ ಶೌಚ ಕೋ ಖಾನೆ ವಾಲಾ ವೋ ಸಬ್ ರೋಮಂಥ ಶಬ್ದ ಗ್ರಹಣ ಕರ್ತೆ ಹೈ. ಔರ್ ಜೆ ಗೌ ವಗೈರ ಹೈ ಪಹಲಾ ದೃಷ್ಟಾಂತ ಗೌ ಕಾ ಹೈ ವೋ ಖಾ ಲೇತೆ ಹೈ ಚವಾ ಚೂ ಕೇ ಥೋಡಾ ಬಹುತ ಚವಾ ಕೇ ಫಟಾಫಟ ಖಾ ಲೀಯೇ ಔರ್ ಫಿರ್ ಉಸ್ಕೋ ನಿಕಾಲ್ತೆ ಹೈ ಔರ್ ಜುಗಾಲಿ ಕರ್ತೆ ರಹತೆ ಬೈಠೆ ಬೈಠೆ. ಬಂದರ್ ಭೀ ದೇಖೋ ಕರ್ದೆ ಇಧರ್ ಉಧರ್ ಫಸಾ ಕೇ ರಖ ಲೇತಾ ಇಧರ್ ಅವರ್ ಕೈ ಬೈಠೆಗಾ ಆರಾಮ ಸೆ ಯೂ ಕರೆಗಾ ಊಪರ್ ಬಾಹರ್ ಲಾಯೇಗಾ ಔರ್ ಫಿರ್ ಚವಾಕೆ ಫಿರ್ ಅಂದರ್ ಡಾಲೇಗಾ. ರೋಮಂಥ ಪಶು ಹೈ ಪೇಟ್ ಸೆ ನೀ ನಿಕಾಲ್ತಾ ಇತರ ಫರಕ್ ಹೈ ಥೋಡಾ ಚವಾತಾ ಹೈ ಜ್ಯಾದಾ ನೀ ಚವಾತಾ ಅಂದರ್ ಬೈಠೆ ವೈಸೆ ಚವಾ ಲೇತಾ ಹೈ ಸೈಡ್ ಮೇ ಇಸ್ಕೆ ಬ್ಯಾಗ್ ಬನಿ ಹೋಯ್ ಯಾ ಯಾ ಔರ್ ಉಸ್ಕೆ ಅಂದರ್ ಭರ್ ಕೆ ರಖತಾ ಹೈ ಫಿರ್ ನಿಕಾಲ್ ಕೆ ಖಾತೆ ಜಾತಾ ಹೈ ಯಾನ್ ವಹಿ ಚವಾಕೆ ಫಿರ್ ಬಾಹರ್ ನಿಕಾಲಾ ನಾ ಪೇಟ್ ಮೇ ಹೀ ಜಾನಾ ಕೋ ಯಾ ಇತರ ಅರ್ಥ ಬತಾಯೆಂಗೆ ಚವಾಕೆ ಅಂದರ್ ಗಯಾ ಬಾಹರ್ ಫಿರ್ ನಿಕಾಲಾ. ರೋಮಂಥಂ ವರ್ತಿತೆ ರೋಮಂಥಾಯತೆ ಅನುಚಲನೆ ಇತಿ ವಕ್ತವ್ಯಂ ಸ್ಪಷ್ಟ ವಾರ್ತಿಕಾರ ಕರೇ ಇಸ್ಲಿ ಅನುಚಲನೆ ಇತಿ ವಕ್ತವ್ಯಂ ಅನುಚಲನೆ ಇತಿ ವಕ್ತವ್ಯಂ ಮನೆ ಹನು ಕ ಚಲನ್ ಹೋನಾ ಚಾಹಿ ಇನ್ಕಿ ನಿಕಲ್ ಗಯಾ ಸೀದಾ ವಾಪಸ್ ಬಾಹರ್ ನಿಕಾಲಾ ಐಸಾ ನೀ ಗೊಳ ಮುಕ್ಕರ್ಕೆ ಅಂದರ್ ಲೇ ಲಿಯಾ ಫಿರ್ ಬಾಹರ್ ಕರ್ ದಿಯಾ ಹೋ ನೀ ಅನುಚಲನ್ ಪೂರ್ವಕ ಅಂದರ್ ಗಯಾ ಕೋ ಬಾಹರ್ ಲಾನಾ ಕಿಂಚಿತ್ ಚವಾನಾ ಜರುರಿ ಥೋಡಾ ಬಹುತ್ ಚವಾ ಕಿತ್ತಾ ಬಂದರ್ ಚರ್ವಿತಸ್ಯ ಆಕೃಷ್ಯ ಪುನಶ್ಚರ್ವಣಂ ಇತ್ಯರ್ಥ. ಚರ್ವಿತ್ ಗಾಯಿ ಪುನಃ ಖೇಂಚ್ಗೆ ಬಾಹರ್ ಲಾನಾ ದೋಬಾರಾ ಚರ್ವಣ ಕರ್ಗೆ ಅಂದರ್ ವಾಪಸ್ ಲೇನಾ ನಯ ಇಸೆ ಯಾನೇ ಯೋಗ ಕೀಟೋ ರೋಮಂಥಂ ವರ್ತಯತಿ ಕೀಟೋ ರೋಮಂಥಂ ವರ್ತಯತಿ ಯಾ ನೀ ಹುವಾ ಕಿಸ್ನೆ ಉಲ್ಟಾ ಉಲ್ಟಿ ಕರ್ ದಿಯಾ ಹೈ ಓಸೋ ಕೀಡೆ ಖಾ ರೇ ಆದ್ಮಿ ಉಲ್ಟಿ ಕರ್ ದಿ ಚಲ ಆ ಗಯಾ ಮುಂಹ ಧೋ ಕರ್ಕೆ ವಾ ಧೀರೆ ಧೀರೆ ಸೆ ಕೀಡೆ ಆ ಜಾತೆ ಕೀಡೆ ಸಬ್ ಉಲ್ಟಿ ಕೋ ಖಾ ಜಾತೆ ಚರ್ವಣ ಕಿಯಾ ಹುವಾ ಥಾ ವೋ ಲೇಕಿನ್ ಚರ್ವಣ ಕಿಯೋಗೆ ಪುನರ್ಚರ್ವಣ ಹೀ ನೀ ಕರ್ ರಹಾ ಹೈ ನಾ ದೂಸರೆ ಖಾ ರೇ ಕೀಟ ಖಾ ರೇ ಇಸೆ ಯಾ ಪರ್ ಕ್ಯಂಗ ನೀ ಹುವಾ ಇಸೆ ಕೀಟೋ ರೋಮಂಥಂ ವರ್ತೇತಿ ಯಾ ನೀ ಹುವಾ ಅಪಾನ ಪ್ರಜಾ ನಿಸೃತ ದ್ರವ್ಯಂ ಇಹ ರೋಮಂಥ ದೇಖ ಅಪಾನ ಪ್ರದೇಶ ನಿಕಲಾ ಹುವಾ ದ್ರವ್ಯಕ ನಾಮ ರೋಮಂಥ ಅಪಾನ ಪ್ರದೇಶ ಕೌನ್ ಹೈ ಏಕದಮ್ ನೀಚೆ ಪೇಟ ಮೇ ವಹಾ ಸೆ ಲಿಯಾ ಬಾಹರ್ ಫಿರ್ ಚವಾ ಕೇ ಅಂದರ್ ಡಾಲಾ ತದ್ ಅಶ್ನಾದಿ ತ್ಯರ್ತಿತ್ ಕಯಟ ಔರ್ ಐಸೆ ರೋಮಂಥ ಕೋ ಖಾನೆ ವಾಲೆ ಕೋ ಕಹತೆ ಯಾ ಪರ್ ಐಸ ಕಯಟ ರೇ ಅರ್ಥ ವರ್ತ ಕ್ಯಾ ಹೈ ವರ್ತುಲಂ ಕರೋತಿ ತ್ಯರ್ಥೆ ಇತಿ ನ್ಯಾಸಕಾರ ಹರದತ್ತೌ ದೂಸರೆ ದಿನ ವರ್ತುಲಂ ಕರೋತಿ ಇಸ್ ಅರ್ಥ ಮೇ ಹೀ ಗ್ರಹಣ ಕರ್ನಾ ಚಾಹಿಯೆ ಗೋಲ್ ಗೋಲ್ ಬನಾತಾ ಹೈ ಇಸ್ ಅರ್ಥ ಮೇ ರೋಮಂಥಂ ಕರೋತಿ ಮನೆ ವರ್ತಯತಿ ಮನೆ ಗೋಲ್ ಗೋಲ್ ಬನಾತಾ ಹೈ ಯಾ ಅರ್ಥ ಮನೆ ಗೋಲ್ ಗೋಲ್ ಬನಾಕೆ ಖಾತಾ ಹೈ ದಕ್ಷಿಣ ಭಾರತ ಬಹುತ್ ಲೋ ಐಸೆ ಕರ್ತೆ
ಕೇರಳ, ತಮಿಳುನಾಡು, ಕರ್ನಾಟಕ, ಆಂಧ್ರ, ಓಕೆ ಆಗಲಿ ಚಾವಲಿ ಒಲೆಗೆ ಕರೆದೇವೆ ಗೋಲ್ ಬಂದ ಜಾಯ ಲಡ್ಡು ಜೊತೆ ಮುಂದೆ ಹಾತಿರಿಲ್ಲ ಜಾಯಿಗೆ ಇವು ಕರೆದೇವಿ ಹೊಸ ಅಂದ್ರೆ ಎಕ್ಸ್ಪರ್ಟ್ ಹೋದ ಅವ್ರು ಹಮ್ಲೋ ಕರೆಯೋದು ಇದ್ರ ಚಲ ಜಾಯಗ ಮುಷ್ಕಿಲ್ ಜಾಯಗ ವರ್ತನಂ ಕರೋದು ಇತ್ಯರ್ಥ ಐತಿ ನ್ಯಾಸ್ಕಾರ ಹರದತ್ತವು ಅರ್ಥ ಭೇದ ಅಲ್ಲಲ್ಲಿ ವ್ಯಾಖ್ಯ ಅಲ್ಲ ಕರ್ರೆ ನೀಚೆ ತು ಉಲ್ಟಿ ವಗೈರೆ ಬಿ ಕಹದೇಗ ನಿಜ ಬೋಲಿಂಗ ನೀಚೆ ಟೇಕ ಕಾರ್ಲು ಅವ್ರು ತಪ್ ಶಬ್ದ ಏನು ಕಾತನ ಕರ್ಮಣಿ ತಪ್ ಶಬ್ದ ಬಿ ಚರ ಧಾತುಕ ಯೋಗ ಮೇ ಚರತಿ ಅರ್ಥ ಮೇ ಕರ್ನಾ ಚಾಹಿಯೇ ಲೇನ್ ವಹಾಪರೋ ಕರೋಗೆ ತು ಕ್ಯಂಗ್ ಆತುರ್ಪದ ಹೋ ಜಾ ರಾ ಥಾ ತೋ ವಾರ್ತಿಕಾರ ಜೊ ಹೇ ಕತನಿ ಆತ್ಮವೇದ ಕರ್ನಾ ನೀ ಹಮನೆ ತೋ ಕ್ಯಾ ಕರೇ ತಪಸ್ಪರಸ್ಮೈಪದಂಚ ತಪಶ್ಚರದಿ ತಪಸ್ಯತಿ ಇಸ್ಲಿ ಆತುರ್ಪದ ಬಾದಗೆ ಪರಸ್ಮೈಪದ ಕರ್ದಿಯಾ ತಪ ಚರತಿ ಇತಿ ತಪಸ್ಯತಿ ಯಾವ ಬರ್ಣ ಹಕ್ಕೆ ಸೂತ್ರಕ್ಕೆ ಕಾರಣ ಸೇ ನಾಂತ್ ಪದನೆಯೇನ ನಾಂತ ಕೊಯ್ ಪ್ರಸಂಗ ಅವಸನೇಕ ನಾಂತ್ ಸೆ ಬಿನ್ಗೋ ಅಂತರ್ ತುಂಡಿ ಬಗ್ಗೆ ಪ್ರಸಂಗ ನೈ ಮಾನ ಕ್ಯೋಗ ನಾಕ್ಕೆ ಈ ಸೂತ್ರ ಕಾತ ಅತೆ ಸಕಾರಾಂತಕ್ಕೂ ಪ್ರಸಂಗ ನೈ ರಾ ಪ್ರಸಂಗನ ಸಕಾರ ರೂ ನೈ ವೇತೋ ಕ್ಯಾ ಬನ್ ಜಾತ ಉತ್ ಗುಣ ಹೋಗರ್ಗೆ ತಪೋಯತಿ ಬನ್ ಜಾತ ವ ನೈವ ತಪಸ್ಯತಿ ಬನ ಸಕಾರ ಗುರುತ್ವ ನೈ ಹೋಗ ಜಾತಿ ಟೀಕಾಗಲೋ ಪಿರಾಗಿ ಬಡಿಗೆ ಕಷ್ಟಾಯ ಕ್ರಮಣೆ ಕೆಂಗೇವ ಅನುವರ್ತದೆ ಅರೆ ಪೂರ್ವ ಸೂತ್ರ ಮೇ ಆಪನೆ ಕ್ಯಶ್ ಬೋಲಾ ಉಸ್ಸೆ ಪಹಲೆ ಕೆಂಗ್ ಥಾ ಅವ್ ಕೆಶ್ಕಿ ಅನುವೃತ್ತಿ ಹೋನಾ ಚಾಹಿಯೇ ನಾ ಮಂಡುಕ್ ಪಿಡಿಸೆ ಫಿರ್ ಕೆಂಗ್ ಕೊಲ್ಲ ಆ ರೇ ಆಪ್ ಬೀಚ್ ಮೇ ಕೋ ಛೋಡ್ ದಿಯಾ ಆಪನೆ ಕಹತೆ ಯಹಿ ಸಬ್ನೆ ವ್ಯಾಖ್ಯಾ ಕಿಯಾ ಇಸ್ಲೇ ಹಮ್ನೆ ಭಿ ಕರೆಂಗೆ ಕೆಂಗೇವ ಅನುವರ್ತತೆ ಕ್ಯೋ ಸ್ವರಿತತ್ವಾತ್ ನತು ಕ್ಯಶ್ ಕ್ಯಶ್ಕಿ ಮೇ ಸ್ವರಿತತ್ವ ಚಿನ್ನ ನೈ ಹೇ ಅದೇ ಉಸ್ಕ ಅನುವೃತ್ತಿ ನೈ ಹೋಗಿ ಕಷ್ಟಾಯಿತಿ ನಿರ್ದೇಶಾದೇವ ಚತುರ್ಥಂತಂ ಲಭ್ಯತೆ ಕಷ್ಟೇಂದ್ರಿ ಸಾಮರ್ಥ್ಯವಿ ಧಿ ಚತುರ್ಥಂತ್ ವಿಗ್ರಹವಾಗಿ ಜಾಯಗ ಕ್ರಮಣಮನ ಉತ್ಸಾಹ ವೃತ್ತಿ ಸರ್ಗತಾಯನೇ ಶುಚಿ ಕ್ರಮೇರ ಆತ್ಮಪದ ವಿಧಾಯಕ ಸೂತ್ರೇ ಸರ್ಗ ಉತ್ಸಾಹ ಇತಿ ಸರ್ವೈರ್ವ್ಯಾಖ್ಯಾತತ್ವಾತ್ ವೃತ್ತಿ ಸರ್ಗತಾಯನೇಶುನ ಸರ್ಗ ಸಕಾರ್ಥ ಉತ್ಸಾಹಾರ್ಥ ಕಿಯ ವಾಪರ್ ಸೃಷ್ಟಿನಿ ಉತ್ಸಾಹಾರ್ಥ ಕಿಯ ಸಭಿನೇ ಕಷ್ಟಂ ಮನೆ ಕೃಚ್ಛ್ರಂ ಕೃಚ್ಛ್ರಗಹನಯೋ ಕಷ ಇತಿಟ ಭಾವ ಕೃಚ್ಛ್ರಗಹನಯೋ ಕಷ ಸೂತ್ರ ಸೇ ಇಟ್ಕ ಅಭಾವ ಹೋಗ್ಯ ನಚ ದುಃಖಂ ಕರ್ತು ಉತ್ಸಾಹ ಸಂಭವತಿ ದುಃಖ ಕರ್ನೇಗೆ ಉತ್ಸಾಹ ಕಿಸ್ಕೆ ಅಂದ್ರೆ ಆಸಕ್ತ ಇತಿ ತ ಸಾಧನ ಪಾಪಂ ಯ ಗೃಹ್ಯತೆ ಎಸ್ಗೆ ಉಸ್ಕ ಸಾಧನ ಏನ ಪಾಪ ಕರ್ಮ ಕರ್ನೆ ಉತ್ಸಾಹಿತ ಹೋತ ಹೈ ದ್ವಿತೀಯಾಂತೆ ಬೇತಿ ಚಿಕೀರ್ಷಾಯಾಮ್ ದ್ವಿತೀಯಾಂತ ಸೈವ ಅನ್ವಯ ಯೋಗ್ಯತ್ವ ಚಿಕೀರ್ಷಾರ್ಥ ಮೇ ದ್ವಿತೀಯಾಂತ ಕೈ ಅನ್ವಯಕರಣ ಯೋಗ್ಯ ಹೋನೆ ಸೇ ಏವ ಮುಕ್ತಾಂ ಕರ್ಮಣೋ ಇತಿ ಅಗಲಾ ಸೂತ್ರ ರೋಮಾಂತಿತಪೋಭ್ಯಾಮ್ ಇತ್ಯನೇನ ಸಾಮಾನಾಧಿಕರಣ್ಯಾತ್ ಕರ್ಮಣ ಇತಿ ಪಂಚಮಿ ಕರ್ಮಣ ಪಂಚಮಿ ಲೇನಿ ಚಾಹಿಯೆ ಪ್ರತ್ಯೇಕ ಸಂಬಂಧಾತ್ ಏಕವಚನ ಪ್ರತ್ಯೇಕ ಅಲಗ ಅಲಗ ಸಂಬಂಧ ಕರ್ಣ ಏಕೆ ಕಾರಣ ಸೇ ಏಕವಚನ ಇದು ಕರ್ಮಭ್ಯಾಮ ಹೋನ ಚಾಹಿಯೇ ಕರ್ಮಭ್ಯಾಮ್ ಇತಿ ವರ್ತನಾಯಾಮ್ ಚರಣ ಇತಿ ಸೂತ್ರೇ ವರ್ತಿ ಇತಿ ನ್ಯಂತಾತ್ ವೃತ್ತೆ ನ್ಯಾಸಶ್ರಂತಿ ಯುಚಂ ಬಾಧಿತ್ವ ಅಸ್ಮದೇವ ನಿಪಾತನಾತ್ ಕೃತಿನ್ ಪ್ರತ್ಯೋಕರ್ಗೆ ವರ್ತಿ ಬನಾ ಹೇ ಸೂತ್ರಕಾರಣೆ ಚರ್ತೆಸ್ತು ಸಂಪದಾಯಿತ್ವಾತ್ ಭಾವೆ ಕ್ವಿಪ್ ಇತಿ ಭಾವ ಕೇಚಿತ್ತು ವರ್ತಿ ಶಬ್ದ ವರ್ತೆಯತೆ ಇಕ್ಷಿಪೌಧ ದೃಷ್ಟಿ ಇಕಿ ರೂಪಂ ಎಸ ಮಾನಲ ನಿಜಂತ ಕರ್ಗೆ ಉಸ್ಗೆ ಬಾದ್ ಇಕ್ಷಿತ್ವ ಇಕ್ಷಿಪೌ ಕರ್ಗೆ ಇಕ್ ಕರ್ದಿಯ ಎಸ ಮಾನತೆ ಲಕ್ಷಣಯ ಚಾರ್ಥಲಾಭ ಇತ್ಯಹು ಲಕ್ಷಣಾಪೂರ್ವಕ ಅರ್ಥಲಾಭ ಕರ್ನ ಪಡೆಯ ಬಾಲವರ್ಮ ಕಷ್ಟಾಯ ಕ್ರಮಣೆ ಕ್ರಮಣ ಶಬ್ದಂ ವಿವೃಣೋತಿ ಉತ್ಸಾಹ ಇತಿ ಅಸ್ಮರಿತತ್ವಾತ್ ಕ್ಯಶ್ ಇತಿ ನಾನು ವರ್ತತೆ ಇತಿ ಭಾವ ಕಿಮರ್ಥೋಪ ಉಪಪದಸ್ಯ ಇತಿ ಚತುರ್ಥಿ ಇತಿ ಮತ್ವ ಕ್ರಿಯಾರ್ಥೋಪಪದಸ್ಯ ಇತಿ ಚತುರ್ಥಿ ಕ್ರಿಯಾರ್ಥೋಪದಕ ಯಾ ಪರ ಚತುರ್ಥಿ ಭಕ್ತಿ ಹೋನಾ ಚಾಹಿಯೆ ಇತಿ ಮತ್ವಾಹ ಪಾಪಂ ಕರ್ತುಮಿತಿ ಯಾ ಚತುರ್ಥಿನೇ ಹೋಗಿ ದ್ವಿತೀಯಿ ಹೋಗಿ ಕ್ರಮತೆ ಇತ್ಯತ್ರ ವೃತ್ತಿಸರ್ಗತಾಯನೇಶು ಕ್ರಮ ಇತಿ ತಂಗ್ ವೃತ್ತಿಸರ್ಗತಾಯನೇಶು ಕ್ರಮ ಸೂತ್ರ ಮೇ ತಂಗ್ ವಿಧಾಯಕ ಸೂತ್ರ ಸರ್ಕಾರ್ಥ ಉತ್ಸಾಹಿಕೀಯ ಹೇ ಕಣ್ವ ಚಿಕಿರ್ಷಾಯಾಮ್ ಇತ್ಯತ್ರ ಕಣ್ವ ಪದಂ ವ್ಯಾಚಷ್ಟೆ ಕಣ್ವ ಮನೆ ಪಾಪಂ
ಸತ್ರಾದಿ ಶಬ್ದಾನು ವಿವರಣತಿ, ಸತ್ರ ಶಬ್ದನ ವಿವರಣ ಕರ್ದೀಯ, ಸತ್ರಾದಿ ಬಿ ಪಾಪ್ಗೈ ಪರ್ಯಾಯವಾಚಿ ಹೇ ಸಬ್ಗೆ ಸ ವೃತ್ತಿ ವಿಷಯ ಮೇ. ದ್ವಿತೀಯಾಂತೆ ಬಿ ಐತಿ ಚಿಕಿತ್ಸಾಯಾಮ್ ದ್ವಿತೀಯಾಂತ ಸೇವ ಅನುಯೋಗ್ಯತ್ವಿತ ಭಾವ. ಕಣು ಶಬ್ದಸ್ಥೋ ಸತ್ರಾದಿ ಶಬ್ದಾನಾಂ ಕಣು ಪರತ್ವೆ ತಾತ್ಪರ್ಯ ಗ್ರಾಹಕ. ಕಾಣುವ ಶಬ್ದ ಇಸಲೇ ಸಾತ್ವ ಪಾಠ ಕಿಯ ಯಾ ಕಷ್ಟ ಶಬ್ದ ಸೂತ್ರಗ ಜೋಡದಿ ಆಗ್ಯ ತಾಗಿ ಸತ್ರಾದಿ ಶಬ್ದಂಕೋ ಪರ್ಯಾಯವಾಚಿ ದಿಗಾನೆ ಕೇಲಿಯೇ. ಕೇಚಿತ್ತು ಕಣ್ವೈತಿ ಅವಿಭಕ್ತಿಗಂ ಕಣ್ವ ಗೋ ಅವಿಭಕ್ತಿಕ್ ನಿರ್ದೇಶಮಾಂತೆ. ಕಣ್ವ ಅವಿಭಕ್ತಿ ನಿರ್ದೇಶಕರ ಕೆಲ ಕ್ಯಾ ಲಾಭ ಹೋಗ ಕಣ್ವವರ್ತಿಭ್ಯ ಇತಿ ವ್ಯಾಚರ್ಚೆ ಅವ್ರ ಕಣ್ವರ್ತ್ಮಿ ವಿದ್ಯಮಾನ್ ಸ ಪರ್ಯಾಯವಾಚಿಗಲೋ ಆಸ ಅರ್ಥ ಕರ್ತೈತೆ. ವೃತ್ತವೇವ ಸತ್ರಾದಿ ಶಬ್ದಾನಾಂ ಪಾಪವಾಚಿತ್ವಾದ್ ಇತಿ ಭಾವ. ಯಹಿ ಪರ್ಲೇನ ಅನ್ಯತ್ರನೇ ಲೇ ಜಾ ಸರ್ವತ್ರ ಯೋಗ ಗ್ರಹಣೀಕರಣ ಹೇ ಯಾವ ನಾಮ ಧಾತು ವೃತ್ತಿ ಹೇ ಇಸಿಮೇ ಹಿ ಪರ್ಯಾಯವಾಚ್ಯ ಹೋಂಗೆ. ಇದಂ ಕಷ್ಟ ಶಬ್ದಾದ ಅನ್ಯತ್ರೈವ ಕಷ್ಟಾಯ ಕ್ರಮತೆ ಇತಿ ತು ಸ್ವಪದ ವಿಗ್ರಹ ಅಸ್ತೇವ. ಈ ಜೊಕ್ಕಾಗಿ ಅಸ್ವಪದ ವಿಗ್ರಹವಾಗಿ ಕಷ್ಟ ಶಬ್ದಕ್ಕೆ ಛೋಡ್ಕೆ ಬಾಕಿ ಮೇ ಪಾಣಿನೇ ಸ್ವಯಂ ಕರ್ಗೆ ದಿಖಾಯ ತು ಸ್ವೀಕೃತ ಕೈಸೆ ಕಾಟೆ ಕಷ್ಟಾಯ ಕ್ರಮಣೆ ಏತು ರಹೆಗಾ ಹಿ ವಿಗ್ರಹವಾಕ್ಯ ಏನು ಬಾಕಿ ಮೇ ಶಬ್ದ ಸೇ ಹಮ್ ನೈ ಕರೆ ಸ್ವಪದ ಸೇ ನೀ ಕರೆಂಗೆ ಅಸ್ವಪದ ವಿಗ್ರಹವಾಕ್ಯ ಕರೆಂಗೆ. ಭಾಷ್ಯ ಏವಂ ವಿಗ್ರಹ ಪ್ರದರ್ಶ್ಯ ಸತ್ರಶ ವಿಗ್ರಹ ಅಪ್ರದರ್ಶನಾತ್. ಭಾಷ್ಯ ಮೇ ಜೊ ಹೇ ಇಸ್ ಪ್ರಕಾರ ಸೇ ಕಷ್ಟಾಯಕ್ರಮಣ ವಿಗ್ರಹ ದಿಖಾನೆಗೆ ಬಾದ್ ಸತ್ರಾದಿಯೊಂಕ ವಿಗ್ರಹ ಹೀ ನೀ ದಿಖಾಯೇ ಅವ್ರ ಪಾಪಂಕ ದಿಖಾ ಕರ್ಗೆ ರುಬ್ಬನಾದಿಯೇ. ಕರ್ಮಣೋರಮಂಥ ಮೃದು ಧಾತೋರಣ್ಯಂತಾತ್ ಧಾತ್ವರ್ಥ ನಿರ್ದೇಶ ಇಕ್ ವಕ್ತವ್ಯತಿ ಇಕಿವರ್ತಿ ಶಬ್ದ ಆವರ್ತನ ಅರ್ಥ. ಚರೇ ಸಂಪ್ರದಾಯಿತ್ವಾತ್ ಭಾವೇಕ್ವಿ ಪೂವಾಹೆ ವರ್ತಿ ಚರ ಅನಿಯೋರ್ ದ್ವಂದ್ವಾತ್ ಸಪ್ತಮಿ ಹುಯಿ. ಆವರ್ತನೆ ಚರಣೆ ಚ ಇಸ್ರೇ ದೋ ಅಲಗ್ ಅಲಗ ಅರ್ಥ ಲಾಭ ಹೋಗ್ಯ ಲಭ್ಯತೆ. ಕರ್ಮಶಬ್ದೇನ ಕರ್ಮಕಾರಕ ವಿವಕ್ಷಿತ ದ್ವಿತ್ವೇ ಏಕವಚನ ಅವಿದ್ದೋ ಹೋನಾ ಚೈತ ಯಾಗೆದ್ದೋ ಹೇ ಯಾವಿದ್ದೋ ತಾವು ಕಾಯ್ತ ದ್ವಿತ್ವಕ್ಕೆ ಅಪೇಕ್ಷಾ ಮೇ ಏಕವಚನ ಕೃದಿಯಾಗ್ಯ ಛಾಂದಸ್ ಪ್ರಯೋಗ ಇಸ್ ಪ್ರಕಾರಕ್ಕೆ. ತಥಾಚ ಕರ್ಮಕಾರಕ ವೃತ್ತಿಭ್ಯಾಂ ರೋಮಂತ ತಪಶಬ್ದಾಭ್ಯಾಂ ಐಸ ಅರ್ಥ ಲಭ್ಯತೆ. ಯಥಾಸಂಖ್ಯಂ ಅನ್ವಯ ಯಥಾಸಂಖ್ಯ ಅನ್ವಯ ಕರ್ದಿಯ ಜಾಗ ತದಾ ರೋಮಂತಪೋಭ್ಯಾಂ ಇತ್ಯಾದಿ. ರೋಮಂತವಿತಿ ಉದ್ಗೀರ್ಣಸ್ಯ ನಿಗೀರ್ಣಸ್ಯ ವಾ ಪಂಥ ರೋಮಂಥ ಇತಿ ಭಾಷ್ಯಂ. ಉದ್ಗೀರ್ಣಸ್ಯ ಮನೆ ಉಲ್ಟಿಕಿಯಾ ಹುವ ನಿಗೀರ್ಣಸ್ಯ ನಿಗಲಾ ಹುವ ಉಸ್ಕೋ ದೋಬಾರ ರೋಮ ಮಂಥನ್ ಕರ್ಣ ದೋಬಾರ ಚವಾನ ಇಸ್ಗಾ ನಾಮ ರೋಮಂಥ ಹೋತಾ ಹೇ. ಉದ್ಗೀರ್ಣಸ್ಯ ಮನೆ ಉದರಾದ ಉಪರಿ ಕಂಠದ್ವಾರ ನಿರ್ಗತಸ್ಯ. ಉದ್ಗೀರ್ಣ ಕಾ ಮತಲಬ್ ಗ್ಯಾ ಉದರ್ ಸೆ ಉಪರ್ ಲಾಯಾ ಗ್ಯಾ ಅಕಂಠದ್ವಾರ ಬಾಹರ್ ಲೇಕ ಲಿಯಾ. ಯದ ಬಾರ ಫೆಂಕೆ ದಿಯಾ ತು ಉಲ್ಟಿ ಹೋ ಕಹಾ ಜಾತಾ ಹೈ ಬಾರ ನಹೀ ಫೆಂಕಾ ಮುಂಹ ಮೇ ದೋಬಾರ ಆ ಗ್ಯಾ. ಕೈ ಬಾರ ಹೋತಾ ಭೋಜನ ಕರ ಲಿಯಾ ಡಕಾರ ಆತಾ ಹೈ ಡಕಾರ ಆತೆ ತು ದೋ ಚಾರ ದಾನೆ ಚಾವಲ್ ಚೋಲ್ ಸಬ್ ಉಪರ್ ಆ ಜಾತೆ ಗಲೇ ಜಿ ಅವ ಆದ್ಮೇಲೆ ಉಸ್ಕೋ ಥೂಕ್ತಾನೆ ಕರ್ಗೆ ಅಂದ್ರೆ ಜಾಲೆ ಉಚಿತ ಹೈ ಗ್ಯಾ ಶಾಸ್ತ್ರ ಸಮ್ಮತ ನೀ ಶಾಸ್ತ್ರ ಸಮ್ಮತೆ ಉಸ್ ಜಾಗ ಥೂಕ್ ದೇನ ಚಾಹಿ ಮುಂಹ ಕುಲ್ಲಾ ಕರ್ಗೆ ಶುದ್ಧ ಹೋನಾ ಚಾಹಿ ವಾಪಸ್ ಅಂದ್ರೆ ನೀ ಲೇನಾ ಚಾಹಿ. ಅಬ್ ಕ್ಯಾ ಆಗ್ರೆ ಆದ್ಮಿ ಲಾಲ್ಚಿ ಹೋತಾ ಹೈ ಬಡಿಯಾ ಚಾವಲ್ ಹೋಗಾ ಛೋಡಾ ನೀ ಚಲ್ತ ಉಸ್ಕೋ ಭಿ ವಾಪಸ್ ಕಾಗಾಯ್ತಾ ಹೈ. ನಿಗೀರ್ಣಸ್ಯ ಅಪಾನದ್ವಾರ ನಿರ್ಗತಸ್ಯ ನಿಗೀರ್ಣ ಮನೆಗೆ ಅಪಾನದ್ವಾರ ನಿರ್ಗತ ಹೋ ನಿಗಲಿಗೆ ಶೌಚ ಹೋಗ್ಯ ಬಾರ್ ಚಲಾ ಗ್ಯಾ ತುಸ್ಕೋ ಲೇರೆ. ಭಾಷಕಾರಸ್ಯ ವ್ಯಾಖ್ಯಕ್ಕೆ ಚ ಮಂತಹ ಚರ್ವಣ ಮಂತ್ ಶಬ್ದಕಾರ್ಥೆ ಚರ್ವಣ ಕರ್ಣ ಉಸ್ಕ ನಾಮ ರೋಮಂತ ಇತ್ಯರ್ಥ. ವರ್ತೈತಿ ಆವರ್ತೈತಿ ಬಾರ ಬಾರ ಘುಮಾ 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 ಕರ್ಕೆ ಕಾ ಘುಮಾತಾ ಹೈ ಹನು ಚಲನೆ ವಾರ್ತಿಕರ್ ಬತಾ ದಿಯಾ ಹನು ತಾಲು ತಚ್ಚಲನೆ ಸತ್ಯೇವ ಅಯಂ ವಿಧಿರ್ತ್ಯರ್ಥ. ಜೀವಾಕ್ಯ ದರ ಉಸ್ ಮಾಲ್ಗು ಇದರ್ ಉದ್ದರ್ ಕರ್ತೇ ನಮ್ಮ ಜ ಖಾತೆ ಅರ್ಥ ಜೀವಾಯ್ ತ ಮದ್ ಕರ್ತಾ ಇದರ್ ಸೆ ಉದರ್ ಸೆ ಸಬ್ ಘುಮಾತ ಹೈ ಪೂರೇ ಕೋ ಯಹಿ ದೇಖ ಕರ್ಕೆ ಉನ್ನೆ ಬತಾಯಾ ಬನಾಯಾ ಹೋಗ ಮಿಕ್ಸಿ ಗುರ್ರ ಘುಮ್ದಾನೆ ಜೀವ ಬನ ಇರ್ತೈತಿ ಪಾಂಚ್ ಜೀವ ಬನಾ ದಿ ಹರ್ರ ಘುಮ್ತಾ ಮಾಲ್ ಇದರ್ ಉದರ್ ಹೋತಾ ಸಪ್ಪಿಸಿ ಚಾತಾ ಹಮ್ ಲೋ ಜೀವ ಇದರ ಘುಮಾತೆ ಇರುತ್ತೆ ಅಂತ ದಾನ ಪಾಣಿ ಜೋ ದಾನ ತಂಗ ಪಿಛು ಘುಸ್ತಾ ಹೈ ಓಪ್ ನೀ ತು ಕೈಸೆ ಕರೆಗ ಅಂದರ ಘುಸ್ ಗ್ಯಾ ತು ಬಾರ ನಿಕಾಲನ ತ ಪಡೆಗ ದಾಂತ ಪಿಛು ಲಾನ ಪಡೆಗ ಪಿಸೆಗ ಕೈಸೆ ದಾಂತ ದಾಂತ ಪ್ರದೇಶ ಮೇ ಆಯ್ಗ ತಪ್ಪ ತೊ ಕರೆಗ ದಾಂತ ಉಸ್ ದೇಗ ತು ಜಾಯೇಗ ನೀ ಓ ಕಾಮ ಹೇ ಜಿಹಾ ಕ ಬೀಚ ದಾಂತ ಕ ಬೀಚ ಫೆಂಕ್ತೆ ರಹತ ಇದರ ಜಾಯ ಥರ ವಾಪಸ್ ಉದಾರಿ ಕರು ಪಿಸೋ ಢಂಗ ಸೆ
क्या मशीन बना है, भगवान की कल्पना विचित्र है, गजब की कल्पना है। और गाते देखो, तथा च हनु चलने इति हनु तालु तच्चलने सत्येव अयम विदिर्त्यर् तथा च उदरगतम भक्षितम द्रव्यम तृणादिकम पुनः पुनराकृष्य तालुचलन चूर्णितस्य पुनः पुनः प्राशने रोमंत शब्दाद क्यं इति फलिता। न गौवादि में ज्यादा घटेगा, उदरगतम उदर में चला गया, भक्षितम द्रव्य को तृणादियों को पुनः पुनः ऊपर ला करके आकर्षण करके तालुचलन के माध्यम से चूर्णित को पुनः पुनः प्राशन करना, उसका नाम रोमन शब्द होता है, उसे क्यंग होगा। तदाहत से हनुचलन भक्षित उदरम प्रविष्ट पुनर्पुनराकृष्य हनुचलन भक्षण गम्ये इति फलितम इत्यर्थः। कीटेति यः हनुचलन भावात् न क्यंग इति भाव तदेपादेति अपानेति तपस प्रसपदंच इति वार्तिकम्। तपशब्द कर्मकारक वृत्ति पुरुषोत्तराचरणे क्यंगं लभते गित्त प्रयुक्त मातृपदम बाधित्वा परशपदम एव लभते इत्यर्थः। तपस्यति इति प्रातिपदिक देवस्य क्यंग उत्पत्तेर अंतर्वर्ती विभक्त भावात् नः केति नियमाच्च पदत्व भावात् नरुत्तम इति भावः। यदि प्रातिपदिक से ही होता है क्यंग, ये नियम है, उसके बावजूद भी विग्रह वाक्य अपने किया है, उसके आधार यदि कोई अंतर्वर्ती विभक्ति मान भी लेता है तो उस अंतर्वर्ती वाक्य मानने पर भी नह क्या करके रोक देगा, क्या के प्रति में नांत की उपसंज्ञा होती है, अन्य का विभक्ति लुप्त विभक्त संज्ञा नहीं होगा, ये नियम के आधार पर नहीं हुआ, अतः ऋत्वाधिकार्य नहीं होता है।